विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये अगजा आननपद्मार्कं गजाननमहर्निशम् अनेकदन्तं भक्तानां एकदन्तम् उपास्महे एकदन्तम् उपास्महे गजवदना बेडुवे गजवदना बेडुवे गौरी तनय त्रिजगवन्दितने सुजनर पौरवने गजवदना बेडुवे ಕಲಾಬಂಧುಗಳಲ್ಲಿ ವಿನಂತಿ. ಈ ದಿವಸ ಶ್ರೀ ಶಿವರಾತ್ರೀಶ್ವರ ಜಾತ್ರಾ ಮಹೋತ್ಸವ ಪ್ರಯುಕ್ತ ವಂಡರಬಾಳು ದಿವಂಗತ ಎನ್ ಲಿಂಗರಾಜೆ ಅರಸರಿಂದ ವಿರಚಿತವಾದ ದಕ್ಷ ಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರವಾದ ಪೌರಾಣಿಕ ನಾಟಕವನ್ನು ಶ್ರೀ ರಾಮಾಂಬಿಕಾ ಕೃಪಾಪೋಷಿತ ನಾಟಕ ಮಂಡಳಿ ಕೊತ್ತೇಗಾಲ ಇವರುಗಳಾದ ನಾವುಗಳು ಕಿರಗಸೂರು ರಾಜಪ್ಪ ಇವರ ಶಿಷ್ಯರಾದ ವಡ್ಡರಹುಂಡಿ ಮಹಾದೇವ ಸ್ವಾಮಿ ಇವರ ನಿರ್ದೇಶನದಲ್ಲಿ ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ಕಲಾಭಿಮಾನಿಗಳಾದ ತಾವುಗಳು ನಮ್ಮಲ್ಲಿ ಯಾವುದೇ ತಪ್ಪು ಲೋಪದೋಷಗಳು ಕಂಡುಬಂದಲ್ಲಿ ಅದನ್ನು ಹಂಸಕ್ಷೀರ ನ್ಯಾಯದಂತೆ ಪರಿಗಣಿಸಿ ಬಾಲಕರಾದ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗಿರಿವರ ತನಯ गिरिवरतनया
ಮಗಮ ನಿಗಮ ಗಮ ಸಮಗಮ ನಿನಿ ದಸ ಸನಿ ಗಮ ಮಗರಿ ಸರಿ ಗಮ ಮಗಮ ನಿಗಮ ಗಮ ಸಮಗಮ ನಿನಿ ದಸ ಸನಿ ಗಮ ಮಗರಿ ಸರಿ ಗಮ ದಾನಿ ಮದನಿ ಸನಿ ದ ನಿರಿ ಸನಿ ಗಮ ಗಮ ನಿಗಮ ಗಮ ಧನಿ ದಸ ದಾನಿ ಮದನಿ ಸನಿ ದ ನಿರಿ ಸನಿ ದ ಮಗ ಮನಿ ಗಮ ಗಮ ಧನಿ ದಸ ನಿಧನಿ ಸರಿ ನಿ ಸರಿ ಗಮ ಗಮ ಗರಿ ಗರಿ ಸನಿ ಧರಿ ಸನಿ ಗಮ ಮಗ ಗರಿ ಗಿರಿವರತನಯ ಗಾಂಗ ವಿಭೂಷ ಪಾಲಯ ಪರಮೇಶ ಗಿರಿವರತನಯ ಪಾಲಯ ಪರ ಶಿವ ಸುವಿಮಲ ಭಾವ ಪಾಲಯ ಪರ ಶಿವ ಸುವಿಮಲ ಭಾವ ಲೀಲಾ ರೂಪ ಪ್ರಶಮಿತ ಪಾಪ ಲೀಲಾ ರೂಪ ಪ್ರಶಮಿತ ಪಾಲ ವಿಲೋಚನ ಪಾಪ ವಿಮೋಚನ ಪಾಲ ವಿಲೋಚನ ಪಾಪ ವಿಮೋಚನ ನೀಲ ಸುಕಂದರ ಕಲುಷ ವಿದೂರ ಶೂಲ ಪಾಣಿ ದಂತ ತ್ರಿಪುರ ನೀಲ ಸುಕಂದರ ಕಲುಷ ವಿದೂರ ಶೂಲ ಪಾಣಿ ದಂತ ತ್ರಿಪುರ ಸರಿ ಗಮ ಮಗರಿ ಗಮದ ನಿಗಮ ಧನಿ ಸನಿ ನಿಗಮ ಮಗ ಗರಿಸ ಸರಿ ಗಮ ಮಗರಿ ಗಮದ ನಿಗಮ ಧನಿ ಸನಿ ನಿಗಮ ಮಗ ಗರಿಸ ಮಗಮ ನಿಗಮ ಗಮ ಸಮಗಮ ನಿನಿ ದಸ ಸನಿ ಧನ ಮಗರಿ ಸರಿ ಗಮ ಮಗಮ ನಿಗಮ ಗಮ ಸಮಗಮ ನಿನಿ ದಸ ಸನಿ ಧಮ ಮಗರಿ ಸರಿ ಗಮ ದಾನಿ ಮದನಿ ಸನಿ ದ ನಿರಿ ಸನಿ ದ ಮಗ ಮನಿ ದ ಮಗ ಮದನಿ ದ ದಸ ದಾನಿ ಮದನಿ ಸನಿ ದ ನಿರಿ ಸನಿ ದ ಮಗ ಮನಿ ದ ಮಗ ಮದನಿ ದ ದಸ ನಿಧನಿ ಸಾರಿ ನಿ ಸರಿ ಗಾಮ ಗಮ ಗರಿ ಗರಿ ಸನಿ ಧರಿ ಸನಿ ಗಮ ಮಗ ಗರಿ ಸ ಗಿರಿವರತನಯ ಗಾಂಗ ವಿಭೂಷ ಪಾಲಯ ಪರಮೇಶ ಗಿರಿವರತನಯ ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ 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 ಜ್ಯೋತಿರೂಪಾಯ
ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ ದೇವ ನೀನಿಲ್ಲದೆ ಈ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಆದಿಶಕ್ತಿ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ? ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದೋ ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಸಾಲೋಕದ ಅಡ್ಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿ ತನ್ನ ಇಚ್ಛಾ ಮಾತ್ರದಿಂದ ಬಾಯಿ ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ? ನಲವೇರಿ ಬಾ ನಲಿದಾಡು ಬಾ ಮನೆಯ
ಗಲು ಗಲು ಎನ್ನುತ್ತೆ. ತಳೆಯುತ್ತೆ ಭುವನವ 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 ಗಲು ಗಲು ಎನ್ನುತ್ತೆ. ನಲವೇರಿ ಬಾ ನಲಿದಾಡು ಬಾ ಎನೆ ಎನೆ ಮನದೊಳು ಗಲ್ಲು ಗಲ್ಲು ಎನ್ನುತ್ತ. ಎನೆ ಎನೆ ಮನದೊಳು ಗಲ್ಲು ಗಲ್ಲು ಎನ್ನುತ್ತ. ನಲವೇರಿ ಬಾ. ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದಕ್ಕೆ ರೂಪಾಕಾರನಾಗಿ ಮೈದೋರಿದೆ. ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿರುವ ಈ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನೆ ಮಾಡಿ ಬಂದಿರುವ ಇದೊಂದು ರೂಪು. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ. ಬ್ರಹ್ಮಾಂಡದಲ್ಲಿ ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನ ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ. ಉರುಳಿಸುವೆ ಮತ್ತೆ ಮನ ಮೋಹನಾಗಿಯಾಗಿ ತಿರುಗಿ. ತಿರುಗಲೇಕೆನ್ನು ಬಾತರುಣಿ ಮರುಗಿ. ಮರುಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರನೆ. ಕಾಂತಿ ಚೆಲುವು ಜಗವು ತಳದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆಕಾರ ದಾಕಾರ ಓಂಕಾರಿಣಿ ಮಾಯಾ ಮೋಹಾರೋಪಿಣಿ ಮಾಯಾ ಮೋಹ
ಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿತು. ಆದರೆ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ಕಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರಲ್ಲಿ ಕಂಗಾಣದಿರ್ಪರಿ ಬ್ರಹ್ಮಾಂಡದಲ್ಲಿ. ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ತಮ ಗುಣಗಳ ಆಕಾರ 3-9 ಆರಾಧಿಸ್ತಿರುವರ ನಮ್ಮ ನವಬ್ರಹ್ಮ ಋಷಿಗಳು. ಆ ಋಷಿಗಳ ದಿವ್ಯ ತೇಜಸ್ಸನ್ನು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳುವಿಯಾ ಸ್ವಾಮಿ? ದೇವಿ, ಆ ಕುಮುದದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವರದ ನಿಲಸ್ತಿಯ ಮೈ ಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಬ್ರಹ್ಮಯೋಗಿಗಳೇ ನನ್ನ ಸಾತ್ವಿಕದ ಹತ್ತಿ ನಾರದ ವಸಿಷ್ಠರುಗಳು. ಸ್ವಾಮಿ, ಆ ಪಕ್ಕದಲ್ಲಿ ರತ್ನಾಂಬರವನ್ನಿಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರ ದೇವ? ಆ ಪವಿತ್ರ ತಾಮಸ ಕಳೆಯಿಂದ ಆ ದೇವ ಬ್ರಹ್ಮರುಗಳೇ ನನ್ನ ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನು ಓರ್ವನೇ ಅದೆಷ್ಟು ದಕ್ಷತೆಯಿಂದ ಸುವರ್ಣಿತಾಂಬರವನ್ನು ಧರಿಸಿ ದಂತಪೀಠದ ಮೇಲೆ ದುರ್ಗಾಂಬುದಿಯ ಗಾಂಭೀರವನ್ನು ಧಿಕ್ಕರಿಸಿ ಸಮಂತಕ ಮೈ ಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ಆ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದು ಅವಶ್ಯಕತೆಯನ್ನು ನಿರ್ಮಿಸಿರುವಿರಿ. ಅವರು ನಿನ್ನ ಛಾಯಾಶಕ್ತಿಗಳು. ಚೆಲುವೆಣ್ಣಂ ಪಡನಿಂ ಚೆಲುಪೆಣ್ಣೆ ಇಡಿ ಮುಡಿದ ಚೆಲು ಕೇಸ ಮಿಡಿತಾಗೆ ಮುದ್ರಿತೆಯ ನಡುಬಳಕೆಯ ಮಂದಾರವಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನಿಂ ಆದಿಶಕ್ತಿ. ಆ ಚೆಲುವೆ ನಿಮಗೆ ಶಿವನೆಸರಿಗಿಂದು ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡಿ ಅಂದದ ಕಲೆ ಪುಟ್ಟುಗ ಶಿವಕಲೆಗಿಂದ ಶಿರವಾಗುವೆನು, ಶಶಿರೇಖೆ ಮೂಡುವಳು ಮಾಯಾ. ಇರಿ ಸ್ವಾಮಿ, ತಾಳ್ಮೆ. ಮೃಡ ನೋಡು ನಿನ್ನ ಮಡದಿಯನ್ನು. ಮಾಯಾ ಮಾಯಾ, ಶಿವಶಕ್ತಿಯರಿಗೆ ನಮಸ್ಕರಿಸುವ. ಮಾಯಾ, ನಿನಗೆ ಮಂಗಳವಾಗಲಿ. ನೀನೀಗಲೇ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ ದೇವಿ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸುವನು. ಅವನಲ್ಲಿಗೆ ಹೋಗಿ ನಿನ್ನ ಮಾಯಿಯನ್ನು ಬೀರು. ದಕ್ಷನು ಅದರಲ್ಲಿ ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಅನಂತರ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸಬೇಕು. ಆದಿಶಕ್ತಿ, ನೋಡಿದೆಯಾ ನನ್ನ ಈ ಇಚ್ಛಾ ಮಾತ್ರವಾದ ಈ ಜಗತ್ತನ್ನ? ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭವನದಲ್ಲಿ ನಲಿದಾಡು. ಆಡುವೆನು ಸ್ವಾಮಿ, ಶಿವನನ್ನು ಕೂಡಿ ನಲಿದಾಡುವೆನು. ಹೃದಯವು ಸ್ವರ ಆಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿಬಾರೆ. ಹೃದಯವು ಸ್ವರ ಆಡಿದೆ,
ಸಂಭ್ರಮ ಮನದಲ್ಲಿ ಸಂಗಮವೇನು ತಲೆ ಸಂಭ್ರಮ ಮನದಲ್ಲಿ ಸಂಗಮವೆನ್ನುತ್ತಲಿ ಸಂಭ್ರಮ ಮನದಲ್ಲಿ ಸಂಗಮವೆನ್ನುತ್ತಲಿ ಸಂಭ್ರಮ ಮನದಲ್ಲಿ ಸಂಗಮವೆನ್ನುತ್ತಲಿ ಮಾಲೆಯ ತಿಳಿದು ನಾಯಕನಾಗಿ ಗೆಲ್ಲುವ ನಿನಗೆ ಒಲಿದು ಒಲಿಸುವೆ ಮಾಲೆಯ ನಡೆದು ನಾಯಕನಾಗಿ ಗೆಲ್ಲುವ ನಿನಗೆ ಒಲಿದು ಒಲಿಸುವೆ ಹೃದಯವು ಸ್ವರ ಆಡಿದೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪ್ರತಿ ಬಾರಿ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಪ್ರತಿ ಬಾರಿ ಹೃದಯವು ಸ್ವರ ಆಡಿದೆ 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 ಗಂಗಾಧರ ಗಜ ಚರ್ಮಾಂಬರ ಪಶುಪತಿ ಮನೆ
ಭೂಷಣ ಗಜಪತಿ ವರ ನಾಗಭೂಷಣ ಗಜಪತಿ ವರ ಯೋಗದಾದನ ತ್ರಿಪುರ ಹರ ಶಿವ ಯೋಗದಾದನ ತ್ರಿಪುರ ಹರ ಶಿವ ನಾಗಭೂಷಣ ಲೋಲಪಾಣಿಯೇ ಲೋಲಪಾಲಿತೋ ಲೋಲಪಾಣಿಯೇ ಲೋಲಪಾಲಿತು ಪಾಲಲೋಚನ ಸತಿ ಕಿರಣದಾರ ಪಾಲಲೋಚನ ಸತಿ ಕಿರಣದರ ನಾಗಭೂಷಣ ಗಜಪತಿ ವರ ಯೋಗದಾದನ ತ್ರಿಪುರ ಹರ ಶಿವ ನಾಗಭೂಷಣ ಗಳಾದಿರೂಪನೆ ಶಂಕರ ನಾದ ಬಿಂದು ಗಳಾದಿರೂಪನೆ ವೇದ ವೇದ ಗಮನ ಮಿತ ಪದ ವೇದ ವೇದ ಗಮನ ಮಿತ ಪದ ನಾಗಭೂಷಣ ಗಜಪತಿ ವರ ಯೋಗದಾದನ ತ್ರಿಪುರ ಹರ ಶಿವ ನಾಗಭೂಷಣ ಜಗದ್ಗುರುವೇ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ
ಬಯಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಬಯಸಿದೆನು. ನಿರಂಜನ ಮೂರ್ತಿಯೇ, ದಯಮಾಡಿ ನನಗೊಂದು ಕಾಮಾತ್ಯದ ಫಲವನ್ನು ಕರುಣಿಸಬಾರದೆ. ಹಿಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮ ಪತ್ನಿ ವೇದವತಿ ನನ್ನ ತಪಸ್ಸಿನ ದಿಗ್ವಿಜಯವನ್ನೇ ಹೆದರು ನೋಡುತ್ತಾ ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾಯನ್ನ ದೇವ ಬರಬಾರದೆಂದು ರಜತಾದ್ರಿಯಲ್ಲಿ ನಿಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಪೂರ್ಣಗೊಳಿಸಬೇಕೆಂದು ಬೇಡಿಕೊಳ್ಳುವೆನು. ಮಂಗಳವಾಗಲಿ. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ನನ್ನನ್ನು ಭಜಿಸಲು ಕಾರಣವೇನು? ತಂದೆಯ ಬಾಲೆಂದುದರ ಇದೋ ನಿನಗೆ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುವೆನು. ಪರಮಾತ್ಮ, ದಯಮಾಡಿ ನನಗೆ ಸಂತಾನವನ್ನು ಕರುಣಿಸಿದ್ದೇವ. ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿರುವ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಜನ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ, ಎಲ್ಲಿಂದ ಬಂತು ಸ್ವಾಮಿಯೇ? ನಿನ್ನನ್ನು ನೋಡಿದ ಮೇಲೆ ನನ್ನ ಪೂರ್ವ ಕರ್ಮದ ಜನ್ಮದ ಋಣಾನುಬಂಧ ಮನಸಾರ ಮೆಚ್ಚಿಸಿದೆನು ಮಹೇಶ್ವರ. ಮಕ್ಕಳಿಗಾಗಿ ನಿನ್ನನ್ನು ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ದಯಮಾಡಿ ನನಗೆ ಸಂತಾನವನ್ನು ಕರುಣಿಸಿದ್ದೇವ. ಸ್ತ್ರೀ ಪುರುಷರುಗಳಲ್ಲಿ ಯಾವ ಸಂತಾನವನ್ನು ಬಯಸುತ್ತಿರುವೆ ದಕ್ಷ ಬ್ರಹ್ಮ? ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುತ್ತವೆ. ಅವರ ಸುಪುತ್ರಿಯರಾದರೆ ವಿಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಲ್ಲಿ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆಯುಳ್ಳ ನನಗೆ ಸಾವಿರಾರು ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವರು ಈ ಸುರ ಭೂಮಿಯಲ್ಲಿ ಒಂದು ಪುತ್ರಿಯರ ವಾತ್ಸಲ್ಯವನ್ನು ನಿರ್ಮಿಸಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯ ಅನಂತ ರೂಪವನ್ನು ತಾಳಿ ಬರುತ್ತಿರುವ ಈ ನಿನ್ನ ಪುತ್ರಿಯರನ್ನು ಕರೆದುಕೊಂಡು ವಿವಾಹವನ್ನು ಮಾಡು. ನಿನ್ನ ಧರ್ಮಪತ್ನಿ ವೇದವತಿ ಬಂದಿಗೆ ಸುಖವಾಗಿ ಬಾಳು. ಧನ್ಯನಾದೆನು ಪರಮಾತ್ಮ, ಧನ್ಯನಾದೆನು. ನಮಸ್ತೆ ಸರ್ವೇಶಂ, ನಮಸ್ತೆ ಭೂತನಾಥಂ, ನಮಸ್ತೆ ವಿಧಾತಂ, ಮಹಾದೇವ ಮಹಾದೇವ. ಶಿವ ಶಿವ ನಿನ್ನ ಲೀಲೆಗೆ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ.
ಮಹಾದೇವ. ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನೂ ಆದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷ ಲೋಕದಲ್ಲಿ ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರದ ಗಂಧರ್ವರಿಗೆ ತನ್ನ ಸುತಿಯರನ್ನು ವಿವಾಹ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಕೋಟಿ ಮಿಂಚುಗಳು ಏಕಕಾಲಕ್ಕೆ ಪ್ರಕಾಶಿಸಿದಂತೆ ಹೊಳೆಯುತ್ತಿರುವು. ಇರಲಿ, ನಾನೀಗಲೇ ಹೋಗಿ ಈ ವಿಚಾರವನ್ನು ಶ್ರೀಮಾನ್ ಲಕ್ಷ್ಮೀನಾರಾಯಣರಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ತೇಲಿ ನಲಿಯಲಿ. ಈ ಜಗವೇ ಶಿವಭಕ್ತಿಯ ನಿಲಯವಾಗಲಿ. ಮಹಾದೇವ. ಈ ಜಗವೇ ಶಿವಭಕ್ತಿಯ ನಿಲಯವಾಗಲಿ. ಶಿವನಾಮದ ಸಂಕೀರ್ತನೆ ಜಗವೇ ಮೊಳಗಲಿ. ಶಿವನಾಮದ ಸಂಕೀರ್ತನೆ